परंद मनाम जय जय राम जय जय श्री राम राम जय जय परंदम राघवेंद्र गुरुराय बंधु बर रोग कलय नम्म वार बंतम्म। नमस्कार गेळेयरे, जस्ट कन्नडिग यूट्यूब चानल गे निमगेल्ल स्वागत। जीवन के नाना वेष अगल वेष नोड़ी, इवत अगल वेषदवर नम जो गायन मोड़ोंवरबार मत और जोतल लक्ष्मण वेष धरती स्नितर सो इवर जीवन क्रम हेगि इवर हिन्ले मत इवर यु चेना आड़ता अंतर अब कहोदे तुम चलते अस्ट चेना आड़ बनी इवर बैंक स्वल्प तक। नमस्कार स्वामी। नमस्कार सर। निम्दु याव ऊरु मूल सर? नम्मदु रायचूर सर। नम्मदु रायचूर अंद्रे अल्लिंद इल्लिगे बेंगळूरु बंदिरा? हा, इल्लिगे बंदिव सर। नावु इल्लि बेंगळूरु हत्र बंदु नम्म एल्लेन ड्रामा इत्तंद्रे ड्रामा माड्लिक्के होगुत्तीवि। मत्ते एनन फंक्षन इत्तरे फंक्षन माड्लिक्के होगुत्तीवि। एनु नावेल्ल पात्र माड्तीवि सर, राम अंजनय्य सीति रावण सुर सुर्पनकि ऐरावण मैरावण एल्ल पात्र माड्तीवि। अगलु वेष अगल वेश अंद्रे नम अगल वेशगारी अंतर सर, याकंद्रे नम्म जीवन बंदिद्दिद्रागे इवागिंद अंद्रे मोदलु नम्म तात मुत्तातलिद्द इे कायक मांत बंदी एल हल्ले हर ना ड्रामा माता नम कड़ी नावे पात्र अगलत पात्र राम लक्ष्मण पात्री जटासुर भस्मासुर सूर पात्र आड़ एल हारमोनि तबला बारे नमे संगीत इवेल सर। इवेल कायक बटी याकंद्रे कले बिड़बार्दी केसी हाँ जीवन नडसक सर। निज इत जीवन जीवन कले नम प्राचीन कल उल्सको मत लक्ष्मण पात्र इन राम लक्ष्मण बंद बट आज पर्वा चेना आड़कीरा वर्ष सर ना नम एमूर्ति हम सर ना कायक नम्बे नम बार बर सर नम नम कले नम कले अंद्रे कले ना सर बारे कले बार ना केस पलस ऐन नम तमला हारमोनि पात्र मत अंतर अंतना ड्रामा फंक्षन कुंतली फंक्षन हाड़ गीड हाड़ आड़ती सर हंग अंद्रे जीवन मत बंद सर। याकंद्र मोदल मोद बिड़बार कायक केसी मोदल स्ने राघवेंद्र स्वामी बड़ी हेल्थ आनंद पूजालय राघवेंद्राय पूजालय राघवेंद्राय सत्तधर्मं रतचायं भजतां कल्पवृक्षायं नमतां कामधेनु वारबंधम्मां गुरुरायरुन निरम्मां रायरुन निरम्मां गुरुरायरुन निरम्मां सरणि मात्रदलि क्रेच कळेदु सागतिय पडव नम्म सरणि मात्रदलि क्रेच कळेदु सागतिय पडव नम्म वारबंधम्म गुरुरायरुन निरम्म भोग बरव नम्म शिवयोगी बरव नम्म भोग बरव नम्म शिवयोगी बरव नम्म राघवेंद्र गुरुराय बंधु बर रोग कलय नम्म वारबंधम्म गुरुरायरुन निरम्म मनव तोळियिरम्म भक्तिल मडिय आकिरम्म मनव तोळियिरम्म भक्तिल मडिय आकिरम्म ज्ञानदुंद करिदाग बंधु बळगन्नु तेरव नम्म वारबंधम्म गुरुरायरुन निरम्म कोप अरिय नम्म यारन दूर तल्ल नम्म कोप अरिय नम्म यारन दूर तल्ल नम्म प्रीति मातिगे सोतु बरव मगवंतु कानिरम्म वारबंधम्म गुरुरायरुन निरम्म हिंदे बरव नम्म रायरळ निंते नोडु हनुमान हिंदे बरव नम्म रायरळ निंते नोडु हनुमान हनुमनिद्दरे राम बंधु सव मुक्ति पडव नम्म वारबंधम्म गुरुरायरुन निरम्म रायरुन निरम्म गुरुरायरुन निरम्म चरणि मात्रदलि क्रेच कळेदु सागतिय पडव नम्म वारबंधम्म गुरुरायरुन निरम्म।
श्री रामचंद्र महाराज को जय। ತುಂಬಾ ಚೆನ್ನಾಗಿ ಆಡಿದ್ರಿ ರಾಘವೇಂದ್ರ ಸ್ವಾಮಿಗಳದ್ದು, ತುಂಬಾ ಇಷ್ಟ ಆಯ್ತು. ಈಗ ಈ ತರ ಎಲ್ಲ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರ್ತೀರಲ್ವಾ, ನಿಮ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ ಇದೆಲ್ಲ ಮಾಡೋದಕ್ಕೆ? ನಮಗೊಂದು ಒಂದು ಅರ್ಧ ಗಂಟೆ ಆಗುತ್ತೆ ಸರ್. ಅರ್ಧ ಗಂಟೆಯಲ್ಲಿ ಬೆಳಿಗ್ಗೆ ಎದ್ದು ಒಂದು ಬೆಳೆ ಒಂದು ಕುಂದುಗೊಂಡೆ ಒಂದು ಎಣ್ಣೆ ಒಂದು ಮೂರು ಕಲರು, ಒಂದು ವೈಟು ಒಂದು ರೆಡ್ಡು ಒಂದು ಅರಿಶಿನ ಕಲರು, ಆ ಮೂರು ಕಲರ್ ಕಲಿಸಿದ್ರೆ ಈ ತರ ಮೇಕಪ್ ಆಗುತ್ತೆ. ಒಂದು ಅರ್ಧ ಗಂಟೆಯಲ್ಲಿ ನಾವು ಮಾಡಿಕೊಂಡು ಎಲ್ಲ ಡ್ರೆಸ್ ಗೀಸ್ ಹಾಕೊಂಡು ಮೇಕಪ್ ಮಾಡ್ಕೊಂಡು ಬರ್ತೀವಿ. ಅದೇ ನೀವು ಬೆಂಗಳೂರಲ್ಲಿ ಎಲ್ಲಿರ್ತೀರಾ ಅಂದ್ರೆ, ನೀವು ಒಂದು ಒನ್ ಅಂತ ಏನಾದರೂ ಮಾಡ್ಕೊಂಡು? ನಾವು ಬೆಂಗಳೂರಲ್ಲಿ ಅಂದರೆ ಈಗ ನಾವು ಸದ್ಯ ಇರೋದಂದ್ರೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇದ್ದೀವಿ. ಅಲ್ಲಿಂದ ಬೆಳಗ್ಗೆ ಬಂದ್ಬಿಡ್ತೀವಿ, 4 ಗಂಟೆಗೆ ಎದ್ದು ಬರ್ತೀವಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಈ ತರ ರೆಡಿ ಆಗಿ ಬಂದಿದ್ದೀರಾ? 4 ಗಂಟೆ ಬಂದು ಒಂದು ಅಲ್ಲಿಂದ ಬರಬೇಕಂದ್ರೆ ಇಲ್ಲಿ ಒಂದು 7 ಗಂಟೆ ಹಂಗ 7:30 ಆಗುತ್ತೆ. ನಾವು ವೇಷ ಮೇಕಪ್ ಮಾಡ್ಕೊಂಡು 8:30 ಆಗುತ್ತೆ. 8:30 ತಿರುಗುತ್ತಾ ಇರ್ತೀವಿ ನಾವು ಅಷ್ಟೇ. ಸಂಜೆ ಎಷ್ಟೊತ್ತವರೆಗೂ? ಸಂಜೆ 5 ಗಂಟೆವರೆಗೂ 6 ಗಂಟೆವರೆಗೂ ತಿರುಗಾವು. ತುಂಬಾ ಕಷ್ಟದ ಜೀವನ, ಕಷ್ಟ ಇದೆ ಸರ್. ಆರಾಮನ್ನು ಒತ್ಕೋಬೇಕು, ತಿರುಗಬೇಕಂದ್ರೆ ಅದರಲ್ಲಿ ತುಂಬಾ ವಜೆ ಆಗಿರ್ತದೆ. ಎಲ್ಲ ತಿರುಗಬೇಕಲ್ಲ ಸರ್, ಮತ್ತೆ ಇಲ್ಲಾಂದ್ರೆ ನಿರುವಿಲ್ಲ ನಮ್ಗೆ ಮಾಡಕ್ಕೆ. ನಮ್ ಕಾಯಕ ನಾವು ಜೀವನ ಸರ್, ನಮ್ದು ಇದೇ ಜೀವನ ಮಾಡ್ಬೇಕು. ಇದ್ರಲ್ಲೇ ನಾವು ಉದ್ದಾರ ಆಗ್ಬೇಕು. ನಮ್ಮ ಮಕ್ಕಳು ಶಾಲೆಗೆ ಕಳಿಸೋದು ಇದ್ರಲ್ಲಿದ್ದೆ. ನಮ್ಮ ಮಕ್ಕಳು ಸ್ಕೂಲ್ಗೆ ಹಾಕಿವಿ ಅಂದ್ರೆ ನನಗೆ 6 ಮಂದಿ ಜನ ಮಕ್ಕಳು, 3 ಗಂಡ ಮಕ್ಕಳು 3 ಹೆಣ್ಣು ಮಕ್ಕಳು. ಒಬ್ಬಕ್ಕೆ 10ನೇ ಕ್ಲಾಸ್ ಶಾಲೆಗೆ ಓದ್ತಾಳೆ, ಒಬ್ಬಕ್ಕೆ 6ನೇ ಕ್ಲಾಸ್ ಓದ್ತಾಳೆ, ಒಬ್ಬನ ಮಗನು 4ನೇ ಕ್ಲಾಸ್ ಓದ್ತಾಳೆ. ಇಲ್ಲಿ ಯಲಂಕದಲ್ಲಿ ಹಾಕಿವಿ. ನಾವು ಇದೇ ಜೀವನ ಮಾಡ್ಬೇಕು ಅವ್ರಿಗೆ. ನಾವು ಅಂದ್ರೆ ನಾವು ಇವಾಗ ದಡ್ಡರ ಆಗಿಬಿಟ್ಟಿವಿ ನಾವು ಅಂದ್ರೆ. ಎಲ್ಲ ನಮಗೇನು ಬರಲ್ಲ, ಶಾಲೆ ಬರಲ್ಲ, ಏನು ಬರಲ್ಲ. ಈ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕಲ್ಲ ಅಂದ್ರೆ ಇದನ್ನೇ ಜೀವನ ಮಾಡಿಕೇಸಿ ನಾವು ಮಕ್ಕಳಿಗೆ ಇದರಿಂದ ನಾವು ನಂಬಿ ಅವ್ರನ್ನ ನಮ್ಮ ಮಕ್ಕಳ ಸ್ಕೂಲ್ಗೆ ಎಲ್ಲ ಸೇರಿಸಿ ಇದು ಮಾಡಿದ್ದೀವಿ ಸರ್. ಅವ್ರನ್ನ ಒಳ್ಳೆಯವ್ರು ಮಾಡ್ಬೇಕಂತ ಹೇಳಿ, ಯಾಕಂದ್ರೆ ಈಗ ನಮ್ದು ನಮ್ಮ ಜೀವನಕ್ಕೆ ಇಲ್ಲಿಗೆ ಲಾಸ್ಟ್ ಇದು, ಇಲ್ಲಿಗೆ ಮುಗಿದೋ ಇಲ್ಲಿ ಕಲೆ ಅಂತ ಹೇಳಿ ನಾವು ಕಲೆಗೆ ಇದು ಮಾಡ್ತಾ ಇದೀವಿ ಈಗ ಅಷ್ಟೇ. ಸ್ನೇಹಿತರೆ ನೋಡಿ, ಒಂಥರ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಇವರು ಈ ಕಲೆ ಇಷ್ಟಕ್ಕೆ ಮುಗಿದೋಗ್ಲಿ ಅಂತ ಹೇಳಿದಾಗ. ಬಟ್ ಆ ಕಲೆ ಮುಂದುವರಿಲಿ ಯಾವ ಕಾಲಕ್ಕೂ. ಹಾಗೆ ಇವರು ಮಕ್ಕಳಿಗೆ ತುಂಬಾ ಒಳ್ಳೆ ವಿದ್ಯಾಭ್ಯಾಸವನ್ನ ಇವರು ಕೊಡಿಸ್ತಾ ಇದ್ದಾರೆ, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಎಷ್ಟೋ ಮಕ್ಕಳು ವಿದ್ಯೆ ಇಲ್ಲದೆ ವಿದ್ಯಾ ವಂಚಿತರಾಗ್ತಾ ಇದ್ದಾರೆ. ಇವರು ಇಂಥ ಕಲೆಯನ್ನು ಕೂಡ ಬಿಡದೆ ಈ ಕಲೆಯಿಂದನೇ ಈ ದುಡಿಮೆಯಿಂದನೇ ಇವರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದಾರಲ್ಲ, ಅದು ತುಂಬಾನೇ ಗ್ರೇಟ್ ಅನ್ಸುತ್ತೆ. ಯಾಕಂದ್ರೆ ಅವರು ಮುಂದೆ ಬೆಳೆದು ವಿದ್ಯಾಭ್ಯಾಸ ಪಡೆದು ಒಳ್ಳೆ ನಾಗರಿಕರಾಗೋದಕ್ಕೆ ಒಂದು ಅವಕಾಶ ಇಂಥ ಒಂದು ಅಗಲ ವೇಷದಿಂದ, ಅದು ತುಂಬಾ ಅದ್ಭುತ ಅಂತಾನೆ ಅನ್ಬೋದು. ಮತ್ತೆ ಹಾಗೆ ಈ ಕಲೆನ ಯಾವತ್ತು ಬಿಡಬೇಡಿ. ಮಾಡ್ತಾನೆ ಇರ್ತೀವಿ ನಾವು. ನಮ್ಮ ಮಕ್ಕಳಿಗೆ ಅಂದ್ರೆ ಅವ್ರಿಗೆ ಇವಾಗ ಈಗ ಅವರು ಒಂದವರು ಇದ್ರೆ ಮಾಡಂದ್ರೆ ಮಾಡಲ್ಲ. ನಾವು ಅಂದ್ರೆ ನಮ್ಮ ಮೇಲೆ ನಮ್ದು ನಮ್ಗೆ ಎಷ್ಟು ಜನ್ಮ ಇರೋವರೆಗೆ ಇದು ಕಾಯಕ ನಾವು ಮಾಡ್ಲೇಬೇಕು ಸರ್. ಕನಿಷ್ಠ ಈ ಹಾಡು ಹೇಳೋದು, ಹಾರ್ಮೋನಿಯಂ ನುಡಿಸೋದು, ಇದನ್ನಾದ್ರೂ ಹೇಳ್ಕೊಟ್ರೆ ನೀವು ಅವ್ರಿಗೆ? ಅವ್ರಿಗೆ ಹೇಳ್ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಬರಲ್ಲ ಸರ್ ಅದು. ಯಾಕಂದ್ರೆ ಇವಾಗ ಶಾಲೆಗೆ ಹಚ್ಚಿಬಿಟ್ಟು ಈಗ ಮಕ್ಕಳು ಒಂದಲ್ಲಿ ನಾವೊಂದಲ್ಲಿ ಅವರು ಕಾಲೇಜ್ ಹಾಸ್ಟೆಲ್ ಇರ್ತಾರೆ, ಹಾಸ್ಟೆಲ್ ಇರ್ತಾರೆ, ಅವ್ರು ನಮ್ಮ ಹತ್ರ ಬರಲ್ಲ. ಯಾವಾಗ ಒಂದ್ಸರಿ ಕರ್ಕೊಂಡ್ ಬರ್ತೀವಿ, ಒಂದ್ 2 ದಿನ 3 ದಿನ ಇಟ್ಕೊಂಡು ಕಳಿಸ್ಬಿಡ್ತೀವಿ. ಇದು ಕಲೆ ನಮ್ದಂದ್ರೆ ನಾವು ಜೀವನ ಇರೋ ಪರಕಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು. ಇದರಲ್ಲಿದ್ದ ನಾವು ಜೀವನ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬಾ ತುಂಬಾ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರಿ, ತುಂಬಾ ಚೆನ್ನಾಗಿ ನಿಮ್ಮ ಬಗ್ಗೆ ತಿಳಿಸ್ಕೊಟ್ರಿ, ನಿಮ್ಮ ಜೀವನ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇರೋದು ನೀವು, ಅದೆಲ್ಲ ತುಂಬಾ ಖುಷಿ ಆಯ್ತು. ಸ್ನೇಹಿತರೆ ನೋಡಿದ್ರಲ್ಲ, ಅಗಲ ವೇಷದವರು ಇವರು ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರು. ನನಗಂತೂ ತುಂಬಾ ಇಷ್ಟ ಆಯ್ತು ರಾಘವೇಂದ್ರ ಸ್ವಾಮಿಗಳ ಹಾಡು. ಹಾರ್ಮೋನಿಯಮ್ ಎಷ್ಟು ತೂಕ ಇರುತ್ತೆ, ಇದನ್ನೆಲ್ಲ ಹೆಗಲಿಗೆ ಹಾಕೊಂಡು ಇವರು ಎಲ್ಲ ಕಡೆ ಓಡಾಡಬೇಕು, ತುಂಬಾ ಕಷ್ಟ ಇರುತ್ತೆ ಇವರ ಜೀವನ, ಅಗಲ ವೇಷದವರ ಜೀವನ. ಆದರೂ ಕಾಲ ಮೊದಲಿನ ತರ ಇಲ್ಲ, ಇವರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದಾರೆ, ಅದು ಒಂದು ಗ್ರೇಟ್ ಇಂಪ್ರೂವ್ಮೆಂಟ್. ಈಗ ನೋಡ್ತಾ ಇರಿ ಜಸ್ಟ್ ಕನ್ನಡಿಗ ಯೂಟ್ಯೂಬ್ ಚಾನಲ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಾಮ ರಾಮ ಜಯ ಜಯ ಪರಂಧಾಮ ಪಾವನೆ ರಾಮ ಶ್ರೀ ಪರಂಧಾಮ ಪಾವನೆ ರಾಮ ಶ್ರೀ ಪರಂಧಾಮ ಪರಂಧಾಮ ನಾಮ ಜಯ ಜಯ ರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಪರಂಧಾಮ ಲಂಕಾಪಟ್ಟಣ ಕೋದಂಡ ರಾಮ ಕೋದಂಡ ರಾಮ ಪಾವನ ರಾಮ ಪಾವನ
ಭಗವನೇ ರಾಮ ಜಯ ಜಯ ರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಪರಂಧಾಮ ಅಯೋಧ ರಾಮ ದಶರಥ ನಾಮ ಅಯೋಧ ರಾಮ ದಶರಥ ರಾಮ ದಶರಥ ನಾಮ ಪಾವನ ರಾಮ ಪಾವನ ರಾಮ ಜಯ ಜಯ ರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಪರಂಧಾಮ ಸೀತಾರಾಮ ಶ್ರೀ ಪರಂಧಾಮ ಸೀತಾರಾಮ ಶ್ರೀ ಪರಂಧಾಮ ಪರಂಧಾಮ ನಾಮ ಜಯ ಜಯ ರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಪರಂಧಾಮ ಶ್ರೀರಾಮಚಂದ್ರ ಮಹಾರಾಜ ಕೋ ಜೈ।